ಕೀರ್ತನೆ 20. ಅರಸನಿಗೋಸ್ಕರ ಪ್ರಾರ್ಥನೆ. ಸಂಕಟ ಬಂದಾಗ ಪ್ರಭು ನಿನಗೆ ಕಿವಿಗೊಡಲಿ. ಯಾಕೋಬ ದೇವರ ನಾಮ ನಿನ್ನ ಕಾಪಾಡಲಿ. ನೆರವು ನೀಡಲಾತ ಪವಿತ್ರಾಲಯದಿಂದ, ನಿನಗೊತ್ತಾಸೆ ಬರಲಿ ಸಿಯೋನ್ ಶಿಖರದಿಂದ. ನೆನೆಸಿಕೊಳ್ಳಲಾತ ನೀನರ್ಪಿಸಿದ ಕಾಣಿಕೆಗಳನ್ನು ಒಲಿದು ಸ್ವೀಕರಿಸಲಿ ನೀನಿತ್ತ ಯಜ್ಞ ಬಲಿಗಳನ್ನು. ನೆರವೇರಿಸಲಿ ಆತ ನಿನ್ನಿಷ್ಟಾರ್ಥಗಳನ್ನು, ಪೂರೈಸಲಿ ಪ್ರಭು ನಿನ್ನ ಭೀಪ್ಸೆಗಳೆಲ್ಲವನು. ಜಯಘೋಷ ಮಾಡುವೆವು ನಿನ್ನ ಗೆಲುವಿನ ನಿಮಿತ್ತ, ಧ್ವಜ ಹಾರಿಪೆವು ಎಮ್ಮ ದೇವನ ನಾಮದ ನಿಮಿತ್ತ. ನಿನ್ನ ಕೋರಿಕೆಗಳೆಲ್ಲವನು ಕೈಗೂಡಿಸಲಿ ಆತ. ಒದಗುವನು ಪ್ರಭುವು ಅಭಿಷಿಕ್ತನಿಗೆ, ಓಗೊಡುವನು ಸ್ವರ್ಗದಿಂದಾತನಿಗೆ. ಗೆಲುವನೀವನು ಭುಜಬಲದಿಂದವನಿಗೆ. ಹೆಚ್ಚಳ ಪಡುತ್ತಿಹರು ಕೆಲವರು ರಥಗಳಲ್ಲಿ, ಹಲವರು ಅಶ್ವಗಳಲ್ಲಿ. ಹೆಮ್ಮೆ ಪಡುತ್ತಿಹೆವು ನಾವಾದರೂ ನಮ್ಮ ದೇವರ ನಾಮದಲ್ಲಿ. ಕೆಳಗಿಳಿವರವರು ಕುಸಿದು ಬೀಳುವರವರು, ಏಳುವೆವು ಸ್ಥಿರ ನಿಲ್ಲುವೆವು ನಾವೆಲ್ಲರೂ. ಜಯವ ನೀಡು ಪ್ರಭು ಅರಸನಿಗೆ, ಕಿವಿಗೊಡು ನೀ ನಮ್ಮ ಪ್ರಾರ್ಥನೆಗೆ.